ಅವ್ರು ಹಿರಿಯರೆಲ್ಲರೂ ಕೂತಾರ, ಅವರು ತಲೆ ಹಾಕಲಕತ್ತಾರ. ದಯವಿಟ್ಟು ಹೌದು ಹೌದು ಈ ಹುಡುಗನ ನುಡಿ ಎಷ್ಟು ನಿಮಗೆ ತಿಳಿಲಾಕಾಗ್ತಾವ ಗೊತ್ತಿಲ್ಲ. ಹೌದು ಆ ತಾಯಿ ಆಶೀರ್ವಾದ ತಂದು ಇವತ್ತು ನನಗೆ ಇಲ್ಲಿಗೆ ನಿಂದ್ರಿಸ್ಯದ. ಹೌದು ನೋಡು ನೀನು ಎಲ್ಲಿ ತನ ಬರ್ತದ. ಗೌಡ್ರ ನಿಮಗೊಂದು ಮಾತು ಕೇಳ್ತೇನ್ರಿ, ನೀ ನನಗ ಒಟ್ಟ ತಪ್ಪು ಮಾತಾಡ್ಬೇಡ್ರಿ. ನೆಲೋಗಿ ಊರಂದ್ರೆ ಸಾಮಾನ್ಯ ಊರ ಅಲ್ಲಿದು. ಹೋಗಾಗ ₹1 ರೊಕ್ಕ ಕೊಡಂಗಿಲ್ಲ, ಎತ್ತರಲ್ಲಿ ಹೋಗ್ಲಿ ಗಾಡಿ. ಹೆಂಗ ಹೋಗಾಗ ₹1 ಕೊಡಲ್ಲ, ಎತ್ತರಲ್ಲಿ ಹೋಗ್ಲಿ ಗಾಡಿ. ನೆಲವಾಗಿ ಊರಂದ್ರ ನೀವು ಬೂದ್ಯಾಳಕ್ಕೆ ಹೋಗಂಗೆ ಕಾಣಂಗಿಲ್ಲ ನೀವು. ಹೌದು ಬೂದ್ಯಾಳಕ್ಕ ಹೋಗಂಗೆ ಕಾಣಂಗಿಲ್ಲ. ಇಲ್ಲ, ನನಗ ಒಂದು ಸಂಶಯ ಅದ. ಏನ್ರಿ? ಎಲ್ಲ ಬರಬರಿ ಆಯ್ತು. ಹೌದು ನಾನು ಬರ್ಲಕತ್ತಿ ಊರಿಗೆ 5 ವರ್ಷ ಆಯ್ತು. ನೆಲ್ಲೋಗಿ ಊರಂದ್ರ ಸಾಮಾನ್ಯ ಅಲ್ಲತ್ತ ಹೇಳಕತ್ತಿದಿ. ಇದು ನನಗೆ ಗೊತ್ತಿಲ್ಲಾರ್ದು ನಿನಗೆ ಹೆಂಗೆ ಗೊತ್ತಾಗ್ಯದತ್ತಿನ ಗೌಡ್ರ? ಇಲ್ಲಿ ಅಣ್ಣಗಳಿಗೆ ಏನಂದ್ರಿ? ಹಾಡ ತಿಳಿದದ ತಲೆ ಹಾಕ್ಯಾರ ಅಂತ ಹೇಳಿದೆ. ಅಣ್ಣಗಳು ಹಾಡ ಕೇಳಾರು ತಲೆ ಹಾಕಕತ್ತಾರ ಅಂತ ಹೇಳಿದ್ರಿ. ಮತ್ತು ಒಳಗೊಬ್ಬರು ವಯಸ್ಸು ಆದವ್ರಿಗೆ ತಲೆ ಹಿಂಗೆ ಅಳಿಗಾಡ್ತಿರ್ತ ಅವ್ರದ್ದು ಹೆಂಗ್ರಿ ರೋಟಿದು ಹಿಂಗೆ ಹಾಕ್ತಿರ್ತಾರೆ. ವಯಸ್ಸು 60 ವರ್ಷ ಆತದ್ರಿ, ಹಿಂಗೆ ಮಾಡ್ತಿತ್ತ ಗೋಣ. ಇಲ್ಲ, ಅವಂದು ಕರೆಕ್ಟ್ ಅದ. ನೀ ತಿಳ್ಕೊಳ್ಳಲ್ಲ, ತಪ್ಪು ತಿಳ್ಕೊಬೇಡ್ರಿ. ಅವ್ರ ವಯಸ್ಸೋದವ್ರು ತಲೆ ಹಿಂಗೆ ಹಾಕ್ತಿರ್ತಾವ. ನಿಮ್ಮ ಹಾಡು ತಿಳಿದೈತ್ರಿ ಅವ್ರಿಗೆ. ಹಿಂಗೆ ಮಾತಾಡ್ಬೇಡ್ರಿ ನೀವು. ಹಿಂಗದಿ ಇಂಥದ್ದು ಗಾಡಿ ತರಬ ಮಗ ಅದನ್ನ ಇರ್ಲಿ. ಜಗತ್ತದೊಳಗ ಹೌದು ಮಾಡೋಣ. ಏನ್ರಿ ಗೌಡ? ಇರ್ಲಿ, ನಿನ್ನಂತ ವಿಚಾರ ಮಾಡೋರು ಬೇಕಲ್ಲ. ಹೌದಿಲ್ಲ? ಅಂಶ ನವಂಶ ಗಂಶ 3 ಮಂದಿ ಇದ್ದಾಗೆ ಜಾತ್ರೆ ಚಂದ ಅದು. ಈಗ ಇಲ್ಲಿ ಎಲ್ಲರೂ ಕೂತವ್ರು ನಮ್ಮ ವಿಚಾರ ಎಲ್ಲಿ ನಡೆದದ? ಎಲ್ಲಿಪ್ಪ? ಇವತ್ತ ಕಾಳಿಕಾದೇವಿ ಒಂದು ಜಾತ್ರಾ ಮಹೋತ್ಸವ ಹೆಂಗಪ್ಪ ಅಂತಂದ್ರೆ ಇದು ಬಂಗಾರ ಅಂಗಡಿ ಇದ್ದಂಗ. ಹೌದಪ್ಪ ಹೌದು. ನಮ್ಮ ಸಂತೆಯಲ್ಲಿ ನಡೆದದ, ಬಂಗಾರ ಅಂಗಡಿಯಾಗ ನಡೆದದ. ಇವನು ನಮ್ಮ ಸಂಗಟೆ ಬಂದಾನ. ಬಂದನ್ರಲ್ಲ. ಇವೊಂದು ಬಾಂಡ್ಯದ ಅಂಗಡಿಯಾಗ ನಡೆದದ. ಅವಂದು ಬೇಕೇ ಅಲ್ರಿ ಬಾಂಡ್ಯ ತಗೊಳ ಒಂದು. ಬೇಕಲ್ಲ, ಸುರ್ಗಿ ಸಾಮಾನ ಆ ಕೊಡ ಈ ಕೊಡ ಬೇಕಲ್ಲ. ಹೌದಿಲ್ಲ? ಬಾಂಡೆ ಇರ್ಲಿಕ್ಕೆ ಮದುವೆ ಆಕತ್ತೆ ಮುದಕ್ಕೆ ಆಗೋದಿಲ್ಲ. ಹೌದು ಆಗೋದಿಲ್ಲ. ಏನ್ ಹೇಳತ್ತಾರ? ಏನಿಪ್ಪ? ಏನು ಮಾಡೋದಿಲ್ಲ. ನೀರಿನ ಮ್ಯಾಲಿನ ಗುಳ್ಳಿ ಪಟ್ಟಿ ಹಚ್ಚಬೇಕು. ಪಟ್ಟಿ ಹೆಂಗ್ರಿಪ್ಪ? ನೀರಿನ ಮ್ಯಾಲಿನ ಗುಳ್ಳಿ ಇತ್ತಂಗ ಜೀವನ ಯಾವಾಗ ಹೊಡಿತಾದ ಕಾಕ ಯಾರಿಗೆ ಕೂನ ಮಾನವ ಜಲಮಕ್ಕ ಮಾರುತ್ತ ಬಂದಿರಿ ನೀವು ಮಾಡುಕೋರಿ ಪಾವನ ನೀರಿನ ಮ್ಯಾಲಿನ ಗುಳ್ಳಿ ಇತ್ತಂಗ ಜೀವನ ಯಾವಾಗ ಹೊಡಿತಾದ ನನ್ನವ್ವ ಯಾರಿಗೆ ಕೂನ ಮನುಷ್ಯರ ಜಲಮಕ್ಕ ಹುಟ್ಟಿ ಬಂದಿರಿ ನೀವು ಮಾಡುಕೋರಿ ಪಾವನ ಇರ್ಲಿ. ಹೌದು. ಏನು ಹೇಳತ್ತಾನ ಕವಿ? ಏನ್ ಹೇಳ್ತಾರೆಪ್ಪ ಕವಿ? ನೀರಿನ ಮ್ಯಾಲಿನ ಗುಳ್ಳಿ ಇದ್ದಂಗ ಜೀವನ ಜೀವನ ಯಾವಾಗ ಹೊಡಿತದ ಯಾರಿಗೆ ಕೂನ
ಹೌದು, ಕೂನಿಲ್ಲ. ಮಾನವ ಜಲಮಕ್ಕ ಹುಟ್ಟಿ ಬಂದ ಮ್ಯಾಲ ಹೌದಪ್ಪ. ಇದನ್ನ ಪಾವನ ಮಾಡ್ಕೋರಿ. ಹೌದು ಹೌದಿಲ್ಲ? ಮಾಡ್ಕೋಬೇಕಲ್ಲ. ಹೆಂಗದ ಮಾತ? ಹೆಂಗಪ್ಪ? ಕಟ್ಟಿದು ಒಂದಿನ ಬೀಳ್ತದ, ಹುಟ್ಟಿದು ಒಂದಿನ ಸಾಯ್ತದ. ಹ್ಯಾಂಗ ನೀವು ಅದಕ್ಕೆ ಕಟ್ಟಿ ಕೆಡವುತ್ತೀರಿ ನೋಡು. ಸುಮ್ಮನೆ ಕೆಡುವುದಿಲ್ಲ. ಮನಿ ಕಟ್ಟಿರಿ, ಹೌದು, ಅದರೊಳಗೆ ನಿಮ್ಮ ಎಷ್ಟೋ ತಲಿ ಹೋತಾವ. ಹೌದು, ಅದಕ್ಕೆ ಉಪಯೋಗ ಮಾಡ್ಕೋತೀರಿ. ಹೌದು, ಮನಿ ಹೌದು ಉಪಯೋಗ ಮಾಡ್ಕೋತೀರಿ. ಹೌದಪ್ಪ. ನಂತರ ಅದನ್ನ ಕೆಡುತ್ತೀರಿ. ಹೌದಿಲ್ಲ? ಹೌದು. ಹಂಗ ಇದನ್ನು ಹುಟ್ಟ್ಯಾದ ನೀರಿನ ಮ್ಯಾಲಿನ ಗುಳ್ಳಿದ್ದಂಗ. ಯಾವಾಗ ಹೊಡಿತದ? ಇವತ್ತು ಮನ್ಯಾಗ ಅಂಗಿ ಹಾಕೊಂಡು ಹೋಗಿದ್ದೆವು. ಹೌದು. ಯಾಕ್ರಿ? ನಮ್ಮ ಅಂಗಿ ಗುಂಡಿ ನಾವೇ ಹಾಕಿದೆವು. ಹೌದು. ಚಂಜಿಕ್ ಬಂದ್ ಅದನ್ನ ನಾವೇ ಬಿಚ್ಚುತ್ತೀವಿ. ಗುಂಡಿ ಇವತ್ತು ಬಿಚ್ಚಿವಿ, ಹೌದು, ಕಳದ ಗೂಟಕ್ಕೆ ಹಾಕಿವಿ. ಹೌದಪ್ಪ. ಹೌದು. ಕರೆ ನಾಳಿಗಿ ಹಾಕೋತೀವೋ ಏನೋ ಮತ್ತೊಬ್ಬರೇ ಹಾಕ್ತಾರ ಗೊತ್ತಿಲ್ಲ. ನೋಡಿ ಹೆಂಗೈತಿ ಮರ್ಮ ವಿಷಯ. ಅಂಗಿ ಗುಂಡಿ ನಾವೇ ಹಾಕೋತೀವೋ ಎಲ್ಲೋ ಏನ ಮತ್ತೊಬ್ಬರೇ ಹಾಕ್ತಾರ ಗೊತ್ತಿಲ್ಲ. ಹೌದಪ್ಪ. ಹೌದು, ಗೊತ್ತಿಲ್ಲ. ಅದಕ್ಕೆ ಹೇಳ್ತಾರ ಏನತ್ತ? ನೀರಿನ ಮ್ಯಾಲಿನ ಗುಳ್ಳಿ ಇದ್ದಂಗ ಜೀವನ ಇದು ಯಾವಾಗ ಹೋಗ್ತದ ಯಾರಿಗಿನೂ ಕೋನಿಲ್ಲಪ್ಪ. ಇರುವುದರೊಳಗೆ ಇದಕ್ಕೆ ದುಡಿಸ್ರಿ, ಶರೀರ ದುಡಿಸ್ರಿ. ಇದು ಹುಟ್ಟಿ ಬಂದಾದ ಅದಕ್ಕ ದುಡಿಲಾಕೆ. ಹೌದಪ್ಪ. ಹೌದಾ? ತಂಗಿ ಬೋರಮ್ಮ ಹೇಳಿದಳು ಬಹಳ ಚಂದ ಮಾತ. ಏನ್ ಹೇಳಿದಳು? ನನ್ನ ಹಡ್ದವ ಹೆಂಗ ಹಡ್ದವ ಏನು ಹೇಳಿದಳು? ಹಡವು ಏನು ಹೇಳಿದಳು? ತಮಗೆಲ್ಲರಿಗೆ ತಿಳಿಯಂಗ ಹೇಳಿ ಹೋದಳ ತಂಗಿ. ಏನ್ ಹೇಳಿದಳಪ್ಪ? ಇದು ಒಂದೇ ಹೊಟ್ಟಿಲೆ ಹುಟ್ಟಿದ್ರು ಇಸ ಹಾಕುದೇ ಅದಿದು. ಪಕ್ಕ ಇಸ. ನಾ ಅಂದೆ ಇವತ್ತು ತಂಗಿ ಬಂದಾಳ ಬಹಳ ಚಂದ ಹಾಡೋದದ. ಇವತ್ತು ಅಣ್ಣ ತಂಗಿ ಕೂಡಿ ಜನಕ್ಕೆ ಹೌದನಿಶು ಹೋಗೋದಾದಂದ್ರ ತಂಗಿ ಎತ್ತಾಳ. ಏನತ್ತಾಳಪ್ಪ ನಿಮ್ಮ ತಂಗಿ? ನಾ ಇಚ್ಚ ಕಡೆ ಸೂರಮದೇವಿ ಆಗಿ ಬಂದೀನಿ, ಆ ಕಡೆ ಅಣ್ಣ ಕಳವಿ ನಾರಾಯಣ ಬಂದಾನ. ಹೌದು. ತಂಗಿ ನಿನಗ ಮಾತು ಹೇಳೋದದ. ಏನಪ್ಪ ಮಾತ? ಜರ ಭೂದ್ಯಾಳ ಸಿದ್ದು ಅಣ್ಣ ಕಳವಿ ನಾರಾಯಣ ಆದ್ನಪ್ಪ ಅಂತಂದ್ರ ನೀ ಹಾಡೋದೇ ಕೆಟ್ಟದ. ಮತ್ತ ಬೇರೆ ಐತಿ. ಕಳವಿ ನಾರಾಯಣನ ವೇಷ ಅಂತದು ನಿನಗೆ ಇಕ್ಕರಿಸುದೇ. ಹೌದು. ನೀ ಹಾಕಿ ಕೊಟ್ಟಂತ ಪಾಯನೇ. ಹೌದಪ್ಪ. ಹೌದಾ? ಮತ್ತ ಇಲ್ಲ ನೀ ಕಳವಿ ನಾರಾಯಣ ಆಗಣ್ಣ ನನಗೇನ ತೊಂದ್ರೆ ಇಲ್ಲಂದಿ. ಹೊತ್ತು ಹೊಂಡುದ್ರಾಗ ಏಕಮಾರ್ ಪಂಚಸ್ ತುಕಡ ಅಲ್ಲಿ ಹ್ಯಾಂಗ ಕಾಡ್ಯ ನೋಡ್ ನಿನಗ. ಹೌದಾ? ಇಲ್ಲಿ ಅವನಿಕೆತ್ತ ಹೆಚ್ಚು ಕಾಡೋದದ. ಹೌದಪ್ಪ. ಹೌದು. ಹಡಿಪೋಟು ನಮಗ್ಯಾನ ಕಳವಿ ನಾರಾಯಣ ಆಗೋದು ಬ್ಯಾಡಣ್ಣ, ನೀ ಸಿದ್ದು ಅಣ್ಣನೇ ಆಗಿ ಹಾಡಂದಿ. ಹೌದಪ್ಪ. ಹೌದು. ಇವತ್ತು ನೆಲ್ಲೋಗಿ ಗ್ರಾಮದೊಳಗೆ ನೀ ಬರೇ ಬೋರಮ್ಮ ಅಲ್ಲ ಬಂಗಾರ ಗುಡಿ ಬೋರಮ್ಮ ಹೊತ್ಕೊಂಡು ಹೋಗ್ತೀನಿ. ನಿನಗ ಮುಂದಿನ ಸಂಧಿಗೆ ಏನ ಕಳವಿ ನಾರಾಯಣ ಆಗ್ಬೇಕು, ಹೌದಾ? ಏನ ಬರೇ ಸಿದ್ದು ಅಣ್ಣಾಗಿ ಹಾಡಬೇಕು. ಹೌದು. ಯಾವದನ್ನ ಆಯ್ಕೆ ಮಾಡ್ಕೋ. ಯಾಕಪ್ಪ ಅಂತಂದ್ರ ಯಾಕ್ರಿ? ಈ ಕಡೆ ಕಳವಿ ನಾರಾಯಣ ಗೌಡ ಆಲಕ್ಕನು ತಯಾರ, ಅಣ್ಣ ಮಾಳಿಂಗರಾಯಗ ಸಮಾಧಾನ ಹಾಡ್ಲಕ್ಕೂ ತಯಾರ. ಹಂಗಂದ್ರೆ ಹಂಗೂ ಸೈ, ಹಿಂಗಂದ್ರು ಹಿಂಗೂ ಸೈ. ಹೌದಿಲ್ಲ? ಯಾಕಂದ್ರೆ ತಂಗಿ ಹಾಕಿರ್ತಕ್ಕಂಥ ಸಾಲಿ. ಹೌದಪ್ಪ. ಹೌದು. ಇನ್ನು ಜೀವನ ಹೆಂಗ ಮಾಡೋದು? ಹೆಂಗಪ್ಪ ಕೇಳು, ಬರ್ಲಿ. ತೀರಾಗ ಬ್ಯಾಡ ಅಡವ್ಯಾನ ದನ, ಮನುಷ್ಯತ್ವ ಎಂಬುದು ಕಲಿ ಒಳ್ಳೆ ಗುಣ. ಪರೋಪಕಾರ ಮಾಡಿ ಪುಣ್ಯ ಪಡ್ಕೋರಿ ನೀವು, ಎಲ್ಲರೂ ಹೋಗುವುದು ಒಂದು ದಿನ. ಹಾಡುವೆನು ಹಸನ ದೂರ ಮಾಡೋ ನಿಮ್ಮ ಮನದನ ವ್ಯಸನ. ಮಾಚರ ಗುಣಕ ಮಾಚಿಲೆ ಹೊಡೆದು ನೀವು ಗಚ್ಚಡಿ ಮುಗದಾಡ ಆಗಿ ತಿರುಗುದಲ್ಲ ಅಡವ್ಯಾನ ದನ, ಮನುಷ್ಯತ್ವ ಎಂಬುದು ಕಲಿ ಒಳ್ಳೆ ಗುಣ. ಪರೋಪಕಾರ ಮಾಡಿ
ಪುಣ್ಯ ಪಡ್ಕೋರಿ ನೀವು ಎಲ್ಲರೂ ಹೋಗುವುದು ಒಂದು ದಿನ ಋಷಗೇಂದಲ ಹಾಡುವೆನೋ ಜನ ದೂರ ಮಾಡೋ ನಿಮ್ಮ ಮನದ ವ್ಯಸನ ಗೋಚರ ಗುಣಕ ಮಚ್ಚಿಲೆ ಹೊಡೆದು ನೀವು ಗಚ್ಚಡಿ ಮುಗದಾನ ಜಗದಾಗ ಹುಟ್ಟಿ ಬೆಳೆಸಿ ಒಳ್ಳೆಯ ಜನ ವೈರತ್ವ ಯಾರು ಜೋಡಿ ತೊಡಬ್ಯಾಡ್ರಿ ಪಣ ತೊಟ್ಟವ್ರೆಲ್ಲ ಪತ್ತೇನೆ ಉಳುದಿಲ್ರಿ ಆಗಿ ಹೋಗ್ಯಾವ ಅಡವಿ ಹೆಣ ಋಷದೇಂದಲ ಹಾಡುವೆನೋ ಜನ ದೂರ ಮಾಡೋ ನಿಮ್ಮ ಮನದ ವ್ಯಸನ ಗೋಚರ ಗುಣಕ ಮಚ್ಚಿಲೆ ಹೊಡೆದು ನೀವು ಗಚ್ಚಡಿ ಮುಗದಾನ ಜಗದಾಗ ಹುಟ್ಟಿ ಬೆಳೆಸಿ ಒಳ್ಳೆಯ ಜನ ವೈರತ್ವ ಯಾರು ಜೋಡಿ ತೊಡಬ್ಯಾಡ್ರಿ ಪಣ ತೊಟ್ಟವ್ರಿಗೆಲ್ಲ ಪತ್ತೇನೆ ಉಳುದಿಲ್ಲ ಆಗಿ ಹೋಗ್ಯಾವ ಅಡವಿ ಹೆಣ ಋಷದೇಂದಲ ಹಾಡುವೆನೋ ಜನ ದೂರ ಮಾಡೋ ನಿಮ್ಮ ಮನದ ವ್ಯಸನ ಗೋಚರ ಗುಣಕ ಮಚ್ಚಿಲೆ ಹೊಡೆದು ನೀವು ಗಚ್ಚಡಿ ಮುಗದಾನ ಮಂದಿ ಗೋಣ ಮುರಿದು ಗಳಿಸಬಾರದು ಹಣ ಯಾವತ್ತು ನಗಬೇಕ್ರಿ ನಮ್ಮ ನಿಮ್ಮ ಮನ ಬಾತಕ ಬಾರದ ವಸ್ತು ಯಾತಕ ಗಳಿಸಿದ್ರಿ ಅನ್ನೋ ನಾಶ ಆತದ ಒಂದು ದಿನ ಋಷದೇಂದಲ ಹಾಡುವೆನೋ ಜನ ದೂರ ಮಾಡೋ ನಿಮ್ಮ ಮನದ ವ್ಯಸನ ಗೋಚರ ಗುಣಕ ಮಚ್ಚಿಲೆ ಹೊಡೆದು ನೀವು ಗಚ್ಚಡಿ ಮುಗದಾನ ಮಂದಿ ಗೋಣ ಮುರಿದು ಗಳಿಸಬಾರದು ಹಣ ಯಾವತ್ತು ನಗಬೇಕ್ರಿ ನಮ್ಮ ನಿಮ್ಮ ಮನ ಬಾತಕ ಬಾರದ ವಸ್ತು ಯಾತಕ ಗಳಿಸಿದ್ರಿ ಅನ್ನೋ ನಾಶ ಆಗೋದು ಒಂದು ದಿನ ಋಷದೇಂದಲ ಹಾಡುವೆನೋ ಜನ ದೂರ ಮಾಡೋ ನಿಮ್ಮ ಮನದ ವ್ಯಸನ ಗೋಚರ ಗುಣಕ ಮಚ್ಚಿಲೆ ಹೊಡೆದು ಗಚ್ಚಡಿ ಮುಗದಾನ ಮನಿ ತನಕ ಬಂದವರಿಗೆ ಮಾಡ್ಯವ ದಾನ ಧರ್ಮಕ್ಕ ಕಾಳಮ್ಮ ಕಾಯ್ತಾಳ ಮಾನ ಅಸ್ಥಿರ ಶರೀರಕ್ಕ ಆಸ್ಪದ ಕೊಡಬ್ಯಾಡ್ರಿ ಹೋಗುದು ಒಂದು ದಿನ ಋಷದೇಂದಲ ಹಾಡುವೆನೋ ಜನ ದೂರ ಮಾಡೋ ನಿಮ್ಮ ಮನದ ವ್ಯಸನ ಗೋಚರ ಗುಣಕ ಮಚ್ಚಿಲೆ ಹೊಡೆದು ಗಚ್ಚಡಿ ಮುಗದಾನ ಮನಿತನಕ ಬಂದವರಿಗೆ ಮಾಡ್ಯವ್ವ ದಾನ ಧರ್ಮಕ್ಕ ಕಾಳಮ್ಮ ಕಾಯ್ತಾಳ ಮಾನ ಅಸ್ಥಿರ ಶರೀರಕ್ಕ ಆಸ್ಪದ ಕೊಡಬ್ಯಾಡ್ರಿ ಹೋಗ್ತದ ಒಮ್ಮೀವನ ಋಷದೇಂದಲ ಹಾಡುವೆನೋ ಜನ ದೂರ ಮಾಡೋ ನಿಮ್ಮ ಮನದ ವ್ಯಸನ ಗೋಚರ ಗುಣಕ ಮಚ್ಚಿಲೆ ಹೊಡೆದು ನೀವು ಗಚ್ಚಡಿ ಮುಗದಾನ ಅದಕ್ಕೆ ಮಾಡೋಣ ಏನಾತ್ರಿ ಗೌಡ್ರ ಏನು ಹೇಳೋದದ ಏನಿಪ್ಪ ಮಾತಾ ಹಾಡು ಒಂದೇ ಹಾಡ ಲೆಕ್ಕ ಹೌದು ನಾ ಬರೋಣ ಹೇಳಿನಿ ಹೌದು ನೋಡ್ರಿ 1000 ಜನ ನನಗೆ ಬೇಕಾಗಿಲ್ಲ ಹಾ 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 10 ಮಂದಿ ಇರಲಕ್ಕ ಹೌದು ಕರೆ 10 ಮಂದಿಗೆ ನನ್ನ ಹಾಡು ತಿಳಿತಂದ್ರ ನಾ ಹಾಡಿದಕ್ಕ ಸ್ವಾರ್ಥಕ್ಕ ಹಾ ಹಾ ಇಲ್ಲಿಗೆ ಕರೆಸಿದಕ್ಕ ಸ್ವಾರ್ಥಕ್ಕ ಹೌದಪ್ಪ ಹೌದು ನನಗ ಆನಂದ ಏನಾಗ್ಯದ ಏನಿಪ್ಪ ಈ ಅಣ್ಣಗಳು ಡೊಳ್ಳಿನ ಪದ ಕೇಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ ಹೌದು ಕರೆ ಹಾಡಿಗೆ ತಲಿ ಹಾಕ್ಲಕತ್ತಾರ ಅಂದ್ರ ಅವ್ರಿಗೆ ತಿಳಿದಾದ ಹಾ ಅಲ್ಲಿ ಅವದೇರ್ ಕೂತಾರ ಅವರು ಹಾಡಿಗೆ ತಲಿ ಹಾಕ್ಲಕತ್ತದ ಅಂದ್ರ ಅದು ತಿಳಿದಾದೆ ಗೌಡ್ರ ಅಲ್ಲಿ ಒಬ್ರು ನಮ್ ಕಾಕ ಕೂತಾರ ಕಷ್ಟತ್ ನಿಮ್ಮಂದ ಬರ್ತಾರ ಹೌದು ಇದು ನಾವು ಹೇಳೋದಲ್ಲ ಹಾ, ಹಾ, ಹಾ. ಒಬ್ಬ ಕವಿ ಹೇಳಕತ್ತಾನ ಹೌದು. ಯಾರ ಕಷ್ಟತ್ ನಿಮ್ಮ ಮುಂದೆ ಬಂದ ನಿಂದಿರ್ತಾರ ನೋಡಿ ಹೌದು ನೀವ್ ಅವರಿಗೆ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಏನೂ ಕೊಡೋದು ಬೇಡ ಮತ್ತೇನು ಕೊಡುದು ಗೌಡ್ರ ನಿಮ್ಮ ಬುಟ್ಟಿ ಒಳಗ ಹೌದು ತಾಯಿ ಆದಿಶಕ್ತಿ ಒಂದೇ ರೊಟ್ಟಿ ಕೊಟ್ಟಿದ್ಲಪ್ಪ ಅಂತಂದ್ರ ಹೌದು ಆ ಒಂದು ರೊಟ್ಟಿ ಒಳಗ ಅರ್ಧ ರೊಟ್ಟಿ ನಿಮ್ಮ ಸಂಸಾರಕ್ಕೆ ಇಟ್ಕೊಂಡು ಇನ್ನ ಅರ್ಧ ರೊಟ್ಟಿ ದಾನ ಮಾಡಿದ್ರ ವರ್ಷ ತುಂಬುದ್ರ ಒಳಗ ನಿಮ್ಮ ಬುಟ್ಟಿ ಎಲ್ಲ ತುಂಬಟ್ ರೊಟ್ಟಿ ಆ ತಾಯಿ ಕೊಟ್ಟು ನಿಮಗೆ ಆಶೀರ್ವಾದ ಮಾಡ್ತಾಳಂತ ಈ ಸಬಲಾಗಕ್ಕೆ ಹೌದಪ್ಪ ಹೌದು ಕರೆಯದ ಮಾತಾ ಏನ್ ಹೇಳ್ತಾರ ಏನಿಪ್ಪ ಮನಿತನಕ ಬಂದವರಿಗೆ ಮಾಡ್ರಪ್ಪ ದಾನ ಧರ್ಮಕ್ಕ ನಲ್ನವ್ವ ಕಾಯ್ತಾಳ ಮಾನ ಅಸ್ಥಿರ ಶರೀರಕ್ಕ ಆಸ್ಪದ ಕೊಡಬ್ಯಾಡ್ರಿ ಹೋಗುದು ಒಮ್ಮೀವನ ಋಷದೇಂದಲ ಹಾಡುವೆನೋ ಸಲ ದೂರ ಮಾಡೋ ನಿಮ್ಮ ಮನದ ವ್ಯಸನ ಗೋಚರ ಗುಣಕ ಮಚ್ಚಿಲೆ ಹೊಡೆದು ಗಚ್ಚಡಿ ಮುಗದಾನ ಏಸಿ ಶರೀರ ಮ್ಯಾಲ ಮುರ್ಕ ಕಾಲ್ ಮುರ್ಕ ಪಾಡಕತ್ತೆ ಹೋಗಿ ಮತ್ತೆ ಯಾಕೆ ನಿಂತಿ ಗೌಡ್ರ ಇವ್ ಯಾಕೆ ಹಿಂಗ ಲಗ ಹೋಗಿದ್ ಮಾಡಕತ್ತಾನ ಹೇಳ್ರಿ ನೋಡ್ರು ಯಾಕ ನಿಮ್ ಕೂನ್ ಆಗಿಲ್ಲ ಇಲ್ಲ ನೀ ಡಗ್ಗ ಬಡಿ ನಂದೊಂದು ನನಗೆ ಹತ್ತೈತಿ ಇವ್ ಚೌಡ್ಕಿಗತಿ ಇವ್ ಹೊಡಿತಾನ ನಿನಗೇನ್ ಹತ್ತದು ನಾನು ಉಣ್ಣೆ ಹತ್ತೈತೆ
ಗೌಡ್ರಿ ಇವ್ ಲಗ ಹೋಗೋದು ಯಾಕೆ ಹೊಡೆದು ಹೇಳ್ರಿ ನೋಡುನು. ಯಾಕ ಈ ಊರಾಗ ಯಾರ ಪವನ್ಯಾರ ಇದ್ದಂಕ ಅಂತಾರ, ಮಾಮ ಇದ್ದಂಕ ಅಂತಾರ, ಮಾಮ ಮಗಳು ಕೊಡ್ತಾನ ಅಂದಂಕ ಅಂತಾನೆ ಇವಾಗ. ಮಾಮ ಮೊಮ್ಮಗನ ಹೆಣ್ಣು ಕೊಡುದಿಲ್ಲ ಅವ, ನಿನ್ನ ಮಣ್ಣು ಕೊಡ್ತಾನ ಅವ. ಅಲ್ಲ ಅವ ಲಗ ಹೋಗದ್ರ ನಿನಗೆ ಹೆಂಗ್ ಸಿಟ್ಟ? ಹವಾ ಮಾಡ್ಕೊಳ್ಳೋರು ಇನ್ನೊಂದು ಹೋಗಿ ರಾಗು ಹೋಗಿ ನೋಡುನು. ಸೋಮ ಕೊಂದ್ರಿ ಶಬಾಷ್. ಯಾಕೆ ಎಲ್ಲಿಗೆ ಅಲ್ಲ ಇದು ನಿಂದ ಎಂತ ಸಿಟ್ಟು? ಸಾಟ್ ಹೊಡ್ತಿ ಮೊಮ್ಮಗನ ಗೌಡ್ರ. ಹಾ ಹಾ ಏನ್ ಹಚ್ಚಕ್ ಬೌರಕ್ಕನ ಮೇಳಿಗೆ ಬಂದನು, ನಮ್ಮ ಮೇಳಿಗೆ ಬಂದನ ಗೌಡ್ರಿ ಇವ. ಯಾಕ ಮಗ ನಾ ಕಲಿಸಿದ ಗುರುವಿಗೆ ಸಟ್ ಹೊಡ್ತಾನೆ ಮೊಮ್ಮಗ. ಇಲ್ಲ ಬರಬರಿ ಅದ ಗೌಡ್ರ ನೀನೇ ಕಲಿಸಿ. ಹೌದು. ಮತ್ ಅವ್ರಂಗ ನೀನು ಹೊಡಿಯಲ್ಲ. ನಾ ಹೊಡಿಲ್ರಿ, ಹಾ ಇವನ್ ಟಾಯ್ಲೆ ತಿಂತಾರ ಹೊಡಿತಿಂತ ಗೌಡ್ರ. ಬರೀ ಇವ್ ಮಗ ಹಿಂಗಾನಿ ಹೋಗಿದಿರ್ಬೇಕು ಗೌಡ್ರ. ಹಾ ಹಾ ನಂದು ನೋಡ್ರಿ ನಿಂದು ಲಗ ಇಲ್ಲ ಗುರುವಿಂದು ಹಾಲೆ. ಒಂದ್ ಬಡಿಗಿದ್ರ ಕೊಡ್ರಿ ಬಾಯಾಗ. ಇಲ್ಲ ಬಡಿಗೆದೇನಿಲ್ಲ. ಹೌದು ಹಿಡ್ಕೊ ಹಂಗೆ ಹೊಡಿ. ಹಿಡ್ಕೊ ಮೈಕ್. ಹಗರ್ ಹೊಡಿ ಬಿದ್ದಿ. ಈ ಕಡೆ ಅದ ಜನ ಈ ಕಡೆ. ಅವ್ರು ನೀನ್ ಲಾಗ ನೋಡಿ ಕೂಗ ಹೊಡ್ಲತ್ತಾವ. ಏನಾಯ್ತು ಏ ಗೌಡ್ರ ನಾ ಎಲ್ಲ ಹೊಡಿತೀನಿ ಕರೀರಿ. ಹಾ ಈ ಪೆಂಡಲ್ ಅಳಿಗಾಡ್ತಿ ನೋಡ್ರಿ, ಇಲ್ಲಿ ಮಿಸ್ಟೇಕ್ ಆತ. ಇರ್ಲಿ ಬಾ. ಹೌದು ಯಾಕಂದ್ರೆ ಮತ್ ನಾಳೆಗೆ ನಮಗ್ ಮೂಲಾಗಿ ಎತ್ತೀನಿ ಗೌಡ್ರ. ಹಾ ಹಾ ಇದೇಮ್ ಲಗ ಹೊಡೆದಿ ಹೌದು ಗೌಡ್ರ. ಇನ್ನೇಮ್ ಕರ್ಕೊಂಬಂದ್ರೆ ನಾ ಬರಂಗಿಲ್ರಿ. ಯಾಕ ನಾ ಬರಂಗಿಲ್ರಿ. ಅದೇ ಯಾಕತ್ತ ಅಂದ್ರೆ ನೀನು ಮರ್ಯಾದೆ ಕಳಿತಾನ ಅಂತೇಳಿ. ಮರ್ಯಾದೆ ಕಳಿತಾರ. ಗುರುವಿನ ತಿರುಮಂತ್ರ ಹಾಕು ಮೊಮ್ಮಕ್ಳು ಇವ್ರು. ಹೆಂಗ ಇನ್ನ ಮುಂದೆ ಐತೆ ಅದ್ರ. ಇರ್ಲಿ. ಹಾ ಈಗ ಹೆಂಗ ಒಂದು ನುಡಿ ಹೇಳತ್ತಾನ ಕವಿ. ಹೇಳ್ರಿ. ಇದನ್ನ ಕೇಳ್ರಿ. ಯಾಕಪ್ಪ ಅಂತಂದ್ರ ಡೊಳ್ಳಿನ ಪದ್ಯಪ್ಪ ಅಂತಂದ್ರ ಕೆಲವೊಂದಿಟ್ಟು ಮಂದಿ ಏನ್ ಚೀರ್ತಾವೋ ಒಂದು ತಿಳಿಯಲ್ಲ. ಹೌದು ಹಿಂಗಾಗಿ ಕುತ್ತಾದ. ಹೌದಪ್ಪ ಹೌದು. ಹಂಗಲ್ಲ, ಹಾ ಅದ್ರೊಳಗನು ಮರ್ಮದ. ಹೌದಪ್ಪ. ಡೊಳ್ಳಿನ ಪದ ಅಂತಂದ್ರ ಎಲ್ಲಾನು ಸೇರಿಸಿ ಹಾಡೋದದ. ಹೌದಪ್ಪ ಹೌದು. ಎಲ್ಲಾನು ಸೇರಿಸಿ. ಹೌದು. ಹೆಂಗ ಹೆಂಗ್ರಿ ಕವಿ ಎಡ್ ಚಂದ ಹೇಳ್ತಾನ. ಹೆಂಗಪ್ಪ ಕೇಳು. ಬರ್ಲಿ. ಹೇ ಶಿಷ್ಯರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ, ಮರವಿಗಿ ಒಗಿತಾವ್ರಿ ಮಾಯಾದ ಹೆಣ್ಣ. ಹೆಣ್ಣಿನ ಸಲವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮೂರ್ ಹಾದಿ ಮಳ್ಳ. ದೂರ ಮಾಡೋ ನಿಮ್ಮ ಮನದ ವ್ಯಸನ, ಮಾಚರ ಗುಣಗ ಮಾಚಿಡಿ ಹೊಡೆದು ಹಚ್ಚಿಡಿ ಮೂಲಾಣ. ಹೇ ಶಿಷ್ಯರೀರ ಮ್ಯಾಲ ಶಿಷ್ಯರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ, ಮರವಿಗಿ ಒಗಿತಾವ್ರಿ ಮಾಯಾದ ಹೆಣ್ಣ. ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮೂರ್ ಹಾದಿ ಮಳ್ಳ. ಅರುಜಲಿಂದ ನಾಡುವೆ ರಾಸನ, ದೂರ ಮಾಡೋ ನಿಮ್ಮ ಮನದ ವ್ಯಸನ, ಮಾಚರ ಗುಣಗ ಮಾಚಿಡಿ ಹೊಡೆದು ಹಚ್ಚಿಡಿ ಮೂಲಾಣ. ಈ ನುಡಿ ಹಿಂಗೆ ಹಾಡ್ದೆವು. ಹೌದು. ನಮಗೇನು ಗೊತ್ತ್ರಿ, ಇಲ್ಲಿನ ಕಮ್ ಕೂತಾರೆ ಎಲ್ಲ ಹೆಣ್ಣು ಮಕ್ಕಳ ಒಳಗ. ಹೌದು. ಆ ಕಡೆ ರಾಯಬಾಗ್ ತಾಲೂಕು ಹಾಡು ಹೆಚ್ಚ ಭಾಳ ಕೂತಿತ್ತು ಜನ. ಹೌದು. ಯಾಕೇನು ತೊಂದರೆ ಆಗ್ಲಾಗತ್ತದ್ರಿ ಮಾತಾಡೋದ್ರಿಂದ? ಪದ ಹಾಡೋಣ್ರಿ. ತಂಡೈತೆ ತಡ್ರಿ. ಹಾ ಆಯ್ತು ರೀ, ಪದನೇ ಹಾಡೋಣ. ಓಕೆ ಆಯ್ತು, ನೀವು ಹೆಂಗತ್ತೀರಿ ಹಂಗ ಹೇಳ್ರಿ. ಇಲ್ಲ ವಿಷಯ ಬ್ಯಾಡ ಅಂದ್ರೆ ಬಿಡುದ್ರಿ. ಬರೀ ಹಾಡಿದ್ರೆ ತಿಳಂಗಿಲ್ಲ. ಹೇಳೋನಲ್ರಿ. ಹಾ ಇರ್ಲಿ, ಸ್ವಲ್ಪ ನಾವು ಭಾಳತನೇನು ಹೇಳುದಿಲ್ರಿ, ಸ್ವಲ್ಪ ಮಾತು. ಹೌದು. ಹಾ ಕೇಳೈತ್ ಹುಲಿ. ಈ ಹೇಸಿ ಶರೀರ ಮೇಲೆ ಇಡಬೇಡ್ರಿ ಕಣ್ಣ, ಮರವಿಗೆ ಒಗಿತದ ಮಾಯದ ಹೆಣ್ಣ. ಹಾ ಹಾ ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮೂರಾದಿ ಮಣ್ಣ ತಾಡ್ದೆವು. ಹೌದಾ? ಎಲ್ಲ ಹೆಣ್ಣಿನ ಬಳಕ ಕೂತಾದ ಹೆಚ್ಚಕ್ಕಮ್ಮ. ಹೌದು. ಒಂದು ಮುದುಕಿ ಎದ್ದು ಬತ್ತು. ಏನಂದ್ರು? ತಮ್ಮ ನಿಂದ್ರಸ್ ನೀ ಗಾಡಿ ಅಂತ. ಹಾ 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 ಎಷ್ಟು ಶಾಣೆ ಆಗಿದೆ. ಹೌದು. ನಮ್ಮಲ್ಲಿ ಕಾಯಂ ಡೊಳ್ಳಿನ ಪದ ನಾವು ಕರೆಸಿದೆವು. ಹೌದಾ? ಖರೆ ನಿನ್ನಂತ ಶಾಣೆ ನಮ್ಮೂರಿಗೆ ಬಂದಿಲ್ಲ. ಹಾ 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 ಭಾಳ ಶಾಣೆತನದಿಂದ ಹಾಡ್ಲಕತ್ತಿದ್ನಿ. ಹೌದಾ? ಏನಾಗ್ಯದಾಯಿ? ಏನಿಲ್ಲೋ, 5 ಬಳ ಸಮ ಮಾಡಿ ಹಾಡ್ಲಕತ್ತಿದ್ದಿ, ಹ್ಯಾಂಗ ಕಾಣ್ಲಕತ್ತದ. ಹಾ ಹಾ ಅಲ್ಲ ಇದ್ರೆ ಏನ್ ಅರ್ಥ ತಿಳಿತ್ ನಿನಗ? ಹೌದಾ? ನನಗೇನ್ ತಿಳಿದದ? ಹೇಸಿ ಶರೀರ ಮೇಲೆ ಇಡಬೇಡ ಕಣ್ಣ, ಮರವಿಗೆ ಒಗಿತದ ಮಾಯದ ಹೆಣ್ಣ. ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮೂರ್ ಹಾದಿ ಮಣ್ಣ. ಹೌದಪ್ಪ ಹೌದಾ? ತಮ್ಮ ನಿನಗ ಹಡದಕ್ಕಿನ ಒಬ್ಬನ ಹೆಣ್ಣ. ಹೌದು.
ನಿನ್ನ ಬೆನ್ನ ಒದಕೋತ ಬಂದಕ್ಕೆ ನಿನ್ನ ಅಕ್ಕ ತಂಗಿಯರ ಒಬ್ಬರು ಹೆಣ್ಣೆ, ಹೌದಾ? ನಿನ್ನ ಜೀವನ ಪರ್ಯಂತರ ಕೈ ಹಿಡಿದ ನಡ್ಸಕ್ಕಿನ ಒಬ್ಬಕ್ಕಿ ಹೆಣ್ಣೆ, ಹೆಣ್ಣ ಹೌದಿಲ್ಲ? ಹೌದು. ಮತ್ತ ಅಂತ ಹೆಣ್ಣಿಗೆ ನೀ ಹಾ ಹಾ ಇವತ್ತ ಈ ತುಂಬಿದ ಸಭದಾಗ ಕೀಳು ಮಾಡಿ ಹಾಡ್ಲಕತ್ತಿ. ಹೌದಪ್ಪ ಹೌದು. ನಾ ಅಂದೆ ನಾ ನಾಡು ತುಂಬ ತಿರುಗಾಡಿ ಹಾಡಿದ್ದೆ, ಹೌದು. ಖರೆ ಯಾವ ಹೆಣ್ಣು ಮಗಳನ್ನು ಬಂದು ಹಿಂಗೆ ತರಿವಿ ಕೇಳಿಲ್ಲ. ನೀ ಕೇಳಿದಕ್ಕಾಗಿ ನನ್ನ ಎಲ್ಲಾ ಸಂಘದ ವತಿಯಿಂದ ನಿನಗೆ ತುಂಬ ಹೃದಯದ ಅಭಿನಂದನೆ ಹೇಳಿದೆ. ನೀ ಹೋಗಾಯಿ ನಾ ಹೇಳ್ತೀನಿ ಅಂದೆ. ಇಂಥವ್ರಿಗೆ ಭಾಳ ಮಂದಿಗೆ ನೋಡಿ ತಮ್ಮ ವರ್ಷ ಬರ್ತಾರೆ, ನೀ ಹೇಳಿದನ್ ಯಾಕೆ ಹಾಡಿದೆ ಅತ್ತ ಮುದುಕಿ ಹೋಲಕ್ ತಯಾರಿಲ್ರಿ, ರಂಬಸ್ಲಕತ್ತೀನಿ ಹೊಟ್ಟೆ ಕೇಳವಳು ಕೈ ಮುದುಕಿ. ನಾ ಅಂದೆ ನೀ ಹೇಳಿದ್ರೆ ಹೋಗ್ತೀನಿ ಅತ್ತ ಮುದುಕಿ. ಹೌದಾ? ಆಯ್ತು ನಿಂದ್ರಂದೆ. ನಿಂತ ಮುದುಕಿ ನೋಡ ಏನಿಲ್ಲ ಇದ್ರಾಗ ಇಟ್ಟಿ ಅದ ವಿಚಾರ. ಪ್ರತಿನಿತ್ಯ ನೀ ಬುತ್ತಿಗೆ ತಗೊಂಡು ಹೊಲಕ್ಕೆ ಹೋತಿ. ಹೌದು. ಹೊಲಕ್ಕೆ ಹೋಗ್ಬೇಕಾದ್ರೆ ನಿನ್ನ ಹೊಲದ ಹಾದಿ ಮ್ಯಾಗ ಒಂದು ಮಾವಿನ ಗಿಡ ಅದ ಐತಿ. ಮಾವಿನ ಗಿಡದಾಗ ಸಾವಿರಾರು ಕಾಯಿ ಆಗ್ಯಾವ. ಮಳಿ ಗಾಳಿ ಸಿಡ್ಲಂತರೂ ಇದು ಇದ್ದಿದ್ದೆ. ಹೌದು. ಮಳಿ ಗಾಳಿ ಬಿಡ್ತಪ್ಪ ಅಂತಂದ್ರೆ ಕಾಯಿ ಉದುರಿ ತೆಳಗ ಬೀಳ್ತಾವ. ಹಾದಿ ಮ್ಯಾಗ ಹೋಗವ್ರಿ, ಅವ್ರ ಯಾಕೆ ಕೇಳ್ತಾರ? ಕಾಯಿ ಬಿದ್ದದತ್ತ ನೋಡಿರ್ತಾರ, ಅದಕ್ಕೆ ತುಳ್ಕೋತೆ ಹೋಗೋದಾತದ. ಹೌದು. ಅದಕ್ಕೆ ಕೆಟ್ಟು ಕೊಳತದ ಕಾಯಿ, ಅದಕ್ಕೆ ತುಳ್ಕೋತೆ ಹೊಂಟಾರ. ಹೌದಾ? ಕರೆ ಎಷ್ಟೋ ಕಾಯಿ ಇನ್ನ ಗಿಡದಾಗಿ ಅದಾವ. ಹೌದಾ? ಅವು ಚಲೋ ಅದಾವ. ಹೌದಾ? ಆ ಕಾಯಿ ಯಾವನ ಹಣೆ ಬರ್ದಾಗ ತಿನ್ಬೇಕತ್ತ ಬರದಾದ ಅವನಿಗೆ ಅಟ್ಟೆ ಮುಡ್ತದ. ಆಯಿ ನೀ ಮ್ಯಾಗಿನ ಕಾಯಿ ಇದ್ದಂಗ. ಹೌದಾ? ಈ ನುಡಿ ನೀ ಪೆಟ್ ಹಚ್ಕೊಳಕ್ ಹೋಗಬೇಡ. ಏನ ಕೊಳತ ತೆಳಗ ಬಿದ್ದಾವ ನೋಡು, ಆ ಕಾಯಿಗೆ ಹೋಗಿ ಮುಡ್ತದ. ಹೋಗಂದಾಗ ಮುದುಕಿ ಚಪ್ಪಳೆ ಹೊಡೆದ 50 ರೂಪಾಯಿ ಆಯರಿ ಕೊಟ್ಟು ಹೋಗಿ ಕೂತದೆ. ನಾ ಆತ್ಮೀಯ ಬಂಧುಗಳು, ಈ ಹಾಡಿನ ಅರ್ಥ ಹಿಂಗ. ಹೌದಪ್ಪ ಹೌದು, ಕರೆಯದ ಮಾತ ಹೆಂಗ? ಹೇ ಶಿಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ, ಮರವಿಗಿ ಒಗಿತಾದ್ರಿ ಮಾಯಾದ ಹೆಣ್ಣ. ಹೆಣ್ಣಿನ ಸಲವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮುರ್ಹಾದಿ ಮಣ್ಣ. ಮಾಡು ನಿಮ್ಮ ಮನದ ವ್ಯಸನ, ಮಾಚರ ಗುಣಗ ಮಾಚಲೆ ಹೊಡೆದು ನೀವು ಕಚ್ಚಡಿ ಮೂಲಾಣ. ಊದಿ ಅಳಕ ನೆನದಾನ್ರಿ ಸತ್ತುಳ್ಳು ಶರಣ, ನಾಡ ಮ್ಯಾಲ ಹಾಡ್ತೇವಿ ಪಡಗವನ ಕರುಣ. ಅರ್ಟ್ಯಾಳ ಕಲಿಮ್ಯಾಸ ಅಭಿರುಚಿ ಪರಗಾಳು.